ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೊಬ್ಬ ಮನುಷ್ಯ ಜಗತ್ತ ಮೇಲೆ ಹುಟ್ಟಿದ ಮೇಲೆ ಸುಖವಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಕಾರಿದೆ, ಮನೆ ಇದೆ, ಬಂಗ್ಲೆ ಇದೆ, ಸೈಟ್ ಇದೆ, ಬೇಕಾದಷ್ಟು ಒಡವೆಗಳಿವೆ, ಸಾಕಷ್ಟು ನಮಗೆ ಜಮೀನೇನಿದೆ, ಎಕರೆಗಟ್ಟಲೆ ಜಮೀನಿದೆ, ಎಲ್ಲ ಇದೆ. ಆದರೆ ಕೆಲವೊಂದು ಸಮಯ ನಮಗೆ ನಾವು ಅಂದ್ಕೊಂಡಿದ್ದು ನೆರವೇರಲ್ಲ. ನಾವೇನು ಮಾಡಬೇಕು ಅಂತಿದ್ದೀವೋ ಅದು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ರೂಪ ಇದೆ, ಶಕ್ತಿ ಇದೆ, ದೇಹದಲ್ಲಿ ಬಲ ಇದೆ, MP MLA ಮಿನಿಸ್ಟ್ರು ಎಲ್ಲರಿಗೂ ಕೂಡ ಗೊತ್ತು. ಅವ್ರ ಕಡೆ ಫೋನ್ ಮಾಡಿ ಕೆಲಸ ಮಾಡಿಸ್ಕೊಳ್ಳೋಕೆ ನಮಗೆಲ್ಲ ಆಗ್ತಿಲ್ಲ. ಕಾರಿದೆ, ಬಂಗ್ಲೆ ಇದೆ, ದುಡ್ಡಿದೆ, ಎಲ್ಲ ಇದೆ. ಕೆಲವು ಟೈಮ್ ನಮ್ಮ ಕಾರ್ಯಕ್ಕೆ ಯಾರೋ ಅಡ್ಡ ಮಾಡ್ತಿರ್ತಾರೆ. ಕೆಲವು ಟೈಮ್ ನಮ್ಮ ಕಾರ್ಯ ಸಕ್ಸಸ್ಸೇ ಆಗೋದಿಲ್ಲ. ನಾವು ಶುರು ಮಾಡಿದಂಥ ಕೆಲಸ ಕಂಪ್ಲೀಟ್ ಮಾಡೋಕ್ಕೆ ಆಗಲ್ಲ. ಕೆಲಸ ಶುರು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರೂ ಕೂಡ ಭಾಳಷ್ಟು ವಿಘ್ನಗಳು ಬರ್ತಿರ್ತದೆ. ಆದ್ದರಿಂದ ದುಡ್ಡಿದ್ರೂ ಲಾಭ ಇಲ್ಲ, ರೂಪ ಇದ್ದರೂ ಲಾಭ ಇಲ್ಲ, ಜನಬಲ ಇದ್ದರೂ ಲಾಭ ಇಲ್ಲ, ಧನಬಲ ಇದ್ದರೂ ಲಾಭ ಇಲ್ಲ. ಕೆಲವು ಕಾರ್ಯಗಳನ್ನ ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ. ಅಕಸ್ಮಾತ್ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. ಏನಾದರೂ ಒಂದು ತೊಂದರೆಗಳು ಬರ್ತಿರ್ತದೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿ ಸಕ್ಸಸ್ ಆಗಬೇಕು ಅಂತಂದರೆ ಮೊದಲು ಅವನಿಗೆ ಶತ್ರುಗಳ ಕಾಟ ಜಾಸ್ತಿ ಆಗುತ್ತೆ. ಮಾಡಿಬಿಡ್ತಾನಲ್ಲ, ಸಕ್ಸಸ್ ಆಗಿಬಿಡ್ತದಲ್ಲ, ಗೆದ್ದು ಬಿಡ್ತಾನಲ್ಲ, ಈ ಥರದ್ದು ಕೆಲವು ಜನ ನಮ್ಮನ್ನು ನೋಡಿ ಅಸೂಯೆ ಪಡ್ತಾರೆ. ಒಬ್ಬ ಪತ್ರದಲ್ಲಿ ಒಂದು ಹುಡುಗ ಬರೆದಿದ್ದಾನೆ. ಏನಂತ, ಅವನು ತುಂಬ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಅಂತೆ, ಸ್ಟೇಟ್ ಲೆವೆಲಲ್ಲಿ ಗೆದ್ದಿದ್ದಾನೆ, ನ್ಯಾಷನಲ್ ಲೆವೆಲ್ಗೆ ಹೋಗಬೇಕು, ಎಲ್ಲ ರೆಡಿಯಾಗಿದ್ದಾನೆ. ಇನ್ನೇನು ಟಿಕೆಟ್ ಬುಕ್ ಮಾಡಿದ್ದಾನೆ, ಟ್ರೈನ್ಗೆ ಡೆಲ್ಲಿಗೇನು ಹೋಗ್ಬೇಕಂತೆ. ಟ್ರೈನಲ್ಲಿ ತೊಗೋಬೇಕು ನಾಳೆ ಬೆಳಗ್ಗೆ. ಇವತ್ತು ರಾತ್ರಿ ಅವನು ಇದಕ್ಕಿದ್ದಾಗೆ ಚಳಿ, ಜ್ವರ, ವಾಂತಿ, ಭೇದಿ ಶುರುವಾಗಿಬಿಟ್ಟಿದೆ. ನಾಳೆ ಬೆಳಗ್ಗೆ ನಾನು ಕೋರ್ಟ್ಗೆ ಹೋಗಬೇಕು, ನಾಳೆ ನನ್ನ ಕೇಸ್ ಇದೆ. ನಾಳೆ ಬೆಳಗ್ಗೆ ಎದ್ದೋಗಬೇಕಾದ ವ್ಯಕ್ತಿ ಇಂದು ದಿವಸನೇ ಅವನಿಗೆ ಇದ್ದಕ್ಕಿದ್ದಾಗೆ ಚಳಿ, ಜ್ವರ, ವಾಂತಿ, ಭೇದಿ, ನಡಕ, ಕನವರಿಕೆ, ಹಲ್ಲು ಕಡಿಯೋದು ಎಲ್ಲ ಶುರು ಆಗಿಬಿಟ್ಟಿದೆ. ಇದು ಎರಡನೇ ಕೇಸು. ಮೂರನೇದು, ನಾಳೆ ನಾನು ಹೆಣ್ಣು ನೋಡೋಕೆ ಹೋಗಬೇಕು, ಮದುವೆ ಆಗೋಕ್ಕೆ ಏನು ಮಾಡಿಬಿಟ್ಟಿದ್ದೀನಿ, ಎಲ್ರಿಗೂ ಕರೆದುಬಿಟ್ಟಿದ್ದೀನಿ, ಬನ್ನಿ ಹೆಣ್ಣು ನೋಡ್ಕೊಂಡು ಬರೋಣ ಹೋಗಿ ಅಂಥೇಳಿ ನಮ್ಮ ರಿಲೇಷನ್ಸು ಅವರು ಫ್ರೆಂಡ್ಸ್ಗೆಲ್ಲ ದೊಡ್ಡ ವೆಹಿಕಲ್ ಮಾಡ್ಕೊಂಡು ಹೊರಡಬೇಕು. ಮದುವೆ ಗಂಡಿಗೆ ಇದ್ದಕ್ಕಿದ್ದಾಗೆ ರಾತ್ರಿ ಹೊತ್ತು ಜ್ವರ, ಕೈಕಾಲು ನಡಕ, ಚಳಿ, ಕನವರಿಕೆ, ಹಲ್ಲು ಕಡಿಯೋದು, ಒಂಥರ ಭಯ. ಈ ಮೂರನ್ನ ಉದಾಹರಣೆ ತಗೊಂಡಾಗ ನಿಮಗೇನು ಅನಿಸುತ್ತೆ? ಕೈಕಾಲು ಚೆನ್ನಾಗಿದೆ, ರೂಪ ಇದೆ, ಶಕ್ತಿ ಇದೆ, ಹಣ ಇದೆ, ಎಲ್ಲ ಇದೆ. ಆದರೆ ಅವರು ಯಾವ ಕಾರ್ಯಕ್ಕೆ ಹೋಗಬೇಕು ಅಂತಿದ್ದಾರೋ ಆ ಕಾರ್ಯಕ್ಕೆ ಹೋಗೋಕ್ಕಾಗ್ತಿಲ್ಲ. ಹಾಗಾದರೆ ಇದಕ್ಕೆ ಏನು ಪ್ರಾಬ್ಲಮ್ ಇದೆ? ಚೆನ್ನಾಗಿ ಆಟ ಆಡಿ ಗೆದ್ದವನು ಸ್ಟೇಟ್ ಲೆವೆಲಲ್ಲಿ ನಾಳೆ ಬೆಳಗ್ಗೆ ಎದ್ದು ಹೋಗೋಕ್ಕಾಗ್ತಿಲ್ಲ ಅಂದ್ರೆ ಏನಿರ್ಬೋದು? ಅವ್ನು ಪ್ರಾಕ್ಟೀಸ್ ಮಾಡಿದ ತಪ್ಪ, ಅವ್ನು ಹೋಗೋದು ತಪ್ಪ ನ್ಯಾಷನಲ್ ಲೆವೆಲಲ್ಲಿ? ಒಬ್ಬ ವ್ಯಕ್ತಿ ಹುಡುಗಿ ನೋಡೋದು ತಪ್ಪ, ಹುಡುಗಿ ನೋಡೋಕ್ಕೆ ತಪ್ಪ, ಮದುವೆ ಮಾಡ್ಕೊಳ್ಳೋದು ತಪ್ಪ, ಅಥವಾ ಆ ನೋಡೋದು ಬಿಡೋದು ವ್ಯವಹಾರನೇ ಸರಿ ಇಲ್ವಾ? ಹಂಗಾರೆ ಇದನ್ನೆಲ್ಲ ಗಮನಕ್ಕೆ ತೊಗೊಂಡಾಗ ಆಮೇಲೆ ಇನ್ನೊಬ್ಬ ವ್ಯಕ್ತಿ ಪಾಪ ಅವ್ನ ಕೇಸ್, ಅದು ಅವನಿಗೆ 13-14 ವರ್ಷದಿಂದ ಕೇಸ್ ನಡೀತಿದ್ದಾನೆ, ಕೋರ್ಟ್ಗೆ ಹೋಗ್ತಾ ಇದ್ದಾನೆ. ಅವ್ನು ನಾಳೆ ಕೋರ್ಟ್ಗೆ ಹೋಗಬೇಕು, ನಾಳೆ ಬೆಳಗ್ಗೆ, ಇವತ್ತು ಹೋಗ್ತಿರೋಂಗೆ ಆಗಿಬಿಟ್ಟಿದೆ ಅವನಿಗೆ. ರಾತ್ರನೇ ವಿಪರೀತ. ಅವ್ನು ನಾಳೆ ಹೋದ್ರೇ ಒಳ್ಳೆಯದು. ಕೋರ್ಟ್ಗೆ ಹೋಗಲಿಲ್ಲ ಅಂದರೆ ಬೇರೆ ಇನ್ನೊಂದು ಡೇಟ್ ಕೊಡ್ಬೋದು, ಬೇರೆ ಡೇಟ್ ಕೊಡ್ಬೋದಿಲ್ಲ, ಕೇಸ್ ಅವ್ನು ಫೇಲ್ ಆಗ್ಬೋದು, ಎದುರಾಳಿಗೆ ಕೇಸ್ ಆಗ್ಬೋದು. ಈ 3 ಕೇಸ್ಗಳಲ್ಲಿ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾದದ್ದು ಎಲ್ಲ ಇದೆ. ಯಾತಕ್ಕೆ ನಾವು ಈಗ ನನ್ನ ಕಾರ್ಯ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ, ಸ್ಪೋರ್ಟ್ಸ್ ಮ್ಯಾನು ಟ್ರೈನಲ್ಲಿ ಹೋಗೋಕ್ಕಾಗ್ತಿಲ್ಲ, ಕೋರ್ಟ್ಗೆ ಹೋಗೋಕ್ಕೆ ಉಂಕೆಲ್ಲ ಆಗ್ತಿಲ್ಲ, ಹೆಣ್ಣು ನೋಡೋಕ್ಕೆ ಹೋಗೋಕ್ಕಾಗ್ತಿಲ್ಲ. ಇದು 3 ನಂಗೆ ಪತ್ರದಲ್ಲಿ ಹೇಳ್ತಾರೆ. ಆದರೆ ಇನ್ನೂ ಬೇಕಾದಷ್ಟು ಕೆಲಸ ನಾವು ಪ್ರಾರಂಭ ಮಾಡೋಕ್ಕೆ ಆಗ್ತಿಲ್ಲ. ಇನ್ನೊಂದು ಕಡೆ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ, ಮುಗ್ಸೋಕ್ಕಾಗ್ತಿಲ್ಲ, ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ. ಕಂಪ್ಲೀಟ್ ಆಗಲಿಲ್ವಲ್ಲ ಅಂತ ಯೋಚನೆಗೆ ಡಯಾಬಿಟಿಸ್ ಬಂದುಬಿಟ್ಟಿದೆ, BP ಬಂದಿದೆ, ಗ್ಯಾಸ್ಟ್ರಿಟಿಕ್ಸ್ ಬಂದಿದೆ. ಕಂಪ್ಲೀಟ್ ಮಾಡೋಕ್ಕೆ ಆಗ್ತೀವಲ್ಲ ಕೆಲಸ, ನಾ ಏನಪ್ಪ ಮಾಡೋದು ಅಂಥೇಳಿ ಯೋಚನೆ ಮಾಡಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾರೆ. ಯಾರೋ ಒಬ್ಬರು ಇದತ್ರ ಕನಕಪುರದವರೊಬ್ಬರು ಪತ್ರದಲ್ಲಿ ಬರೆದಿದ್ದಾರೆ. ಏನಂತ,
ನಾನು ಮನೆ ಕಟ್ಟಕ್ಕೆ ಶುರು ಮಾಡಿ 8 ವರ್ಷ ಆಯಿತು. ಕಟ್ಟುವಾಗೆಲ್ಲ ಚೆನ್ನಾಗಿತ್ತು, ಒಳ್ಳೆ ಗುದ್ಲಿ ಪೂಜೆ ಮಾಡಿದೆ, ಪಾಯ ಹಾಕಿಸ್ದೆ, ಎಲ್ಲ ಆಯ ಎಲ್ಲ ಚೆನ್ನಾಗಿತ್ತು, ಎಲ್ಲ ಶುರು ಮಾಡಿದೆ. ಆದರೆ ಇವತ್ತವರೆಗೂ ಮನೆ ಕಂಪ್ಲೀಟ್ ಮಾಡೋಕ್ಕೆ ಆಗಿಲ್ಲ. ಅದು ಮಾರೋಣಾದರೂ ಮಾರೋಕ್ಕಾಗ್ತಿಲ್ಲ, ಕಂಪ್ಲೀಟ್ ಮಾಡೋಕ್ಕೆ ಹೋಗ್ತಿಲ್ಲ. ಈ ಕಡೆ ಮಾರೋಕ್ಕೂ ಇಲ್ಲ, ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ. ಸುಮ್ಮನೆ ವೇಸ್ಟ್ ಆಗಿದೆ ಎಲ್ಲ. ಮಳೆ ಗುಡುಗು ಮಿಂಚ್ಕೆಲ್ಲ ಅರ್ಧಂಬರ್ಧ ಕಟ್ಟಿ ಬಿಟ್ಬಿಟ್ಟಿದ್ದೀನಿ. ಏನು ಮಾಡೋದು? ಈಗ ನನ್ನ ಕಾರ್ಯ ಕಂಪ್ಲೀಟ್ ಆಗ್ತಿಲ್ಲ, ಮನೆ ಕಟ್ಟೋ ಕಾರ್ಯ ಕಂಪ್ಲೀಟ್ ಆಗ್ತಿಲ್ಲ, ಹೆಣ್ಣು ನೋಡೋ ಶಾಸ್ತ್ರ ಕಂಪ್ಲೀಟ್ ಆಗ್ತಿಲ್ಲ, ಕೋರ್ಟ್ಗೆ ಹೋಗಿ ಅಟೆಂಡ್ ಮಾಡೋಕ್ಕೆ ನನ್ನ ಕೆಲ ಆಗ್ತಿಲ್ಲ. ಈ ನ್ಯಾಷನಲ್ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಗೆಲ್ಲೋದು ಬಿಡೋದು ಅದು ಬೇರೆ ಪ್ರಶ್ನೆ. ಮೊದಲು ಹೋಗೋಕ್ಕೆ ಆಗ್ತಿಲ್ಲ ಟ್ರೈನ್ ಹತ್ತಿ ಡೆಲ್ಲಿಗೆ. ಹಾಗಾದ್ರೆ ಇದರಲ್ಲಿ ಏನಿರ್ಬೋದು ಮರ್ಮ? ಇದರ ರಹಸ್ಯ ಏನು? ಇಲ್ಲಿ ಜಾತಕ ಇರಲಿ ಇಲ್ಲದೋ ಹೋಗಲಿ, ಯಾರು ನಕ್ಷತ್ರ ರಾಶಿ ಗೊತ್ತಿದ್ರು ಗೊತ್ತಿಲ್ಲದೆ ಇರಲಿ, ಸಮಸ್ಯೆ ಮಾತ್ರ ಜಾತಲ್ಲಿ ಇರೋಗೂ ಇದೆ ಸಮಸ್ಯೆ, ಜಾತಕ ಇಲ್ಲ ಅಂದವ್ರಿಗೂ ಸಮಸ್ಯೆ. ಹಾಗಾದರೆ ಈ ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸಬೇಕು? ಬಗೆಹರಿಸೋದು ಆಮೇಲೆ ಮೂಲ ಕಾರಣ ಏನಿಲ್ಲಿ, ಯಾವ ದೋಷದಿಂದ ಈ ರೀತಿ ಆಗ್ತಿದೆ? ಯಾರಿಗೂ ಗೊತ್ತಿಲ್ಲ ಕೆಲವು ಸೀಕ್ರೆಟ್ಸ್ ಏನಿದೆ, ಯಾಕೆ ನಮಗೆ ಈ ಥರ ತಡೀತಾ ಇದೆ ಅಂತೇಳಿ, ಯಾತಕ್ಕೆ ಪ್ರಾರಂಭ ಮಾಡೋಕ್ಕೆ ಆಗ್ತಿಲ್ಲ, ಪ್ರಾರಂಭ ಮಾಡಿದ್ರೆ ಮುಗ್ಸೋಕ್ಕಾಗ್ತಿಲ್ಲ ಅನ್ನೋದಕ್ಕೆ ನನ್ನ ಹತ್ರ 2 ರಹಸ್ಯಗಳಿವೆ. ನನ್ನ ಸಂಶೋಧನೆ ಪ್ರಕಾರ ಹಲವಾರು ಜಾತಗಳನ್ನು ನೋಡಿದ್ದೀನಿ, ಮತ್ತು ಹಲವಾರು ಜನರ ಒಂದು ಸಿಂಪ್ಟಮ್ಸಾಗಿ ನೋಡಿದಾಗ ನನ್ನ ಪಕ್ಕದಲ್ಲೇ ಇರೋರು, ನಾಳೆ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಸ್ಟೇಟ್ ಲೆವೆಲಲ್ಲಿ ಗೆದ್ದಿರೋದು, ನ್ಯಾಷನಲ್ ಲೆವೆಲಲ್ಲಿ ಸ್ಪೋರ್ಟ್ಸ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅಂತ ನನಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಗೊತ್ತವ್ರಿಗೆ ನಾಳೆ ಹೋಗೋಂತ. ಅವರು ನಾನು ಹೋಗಬಾರ್ದು ಅಂತೇಳಿ ಕಟ್ಟು ಪ್ರಯೋಗ ಮಾಡಿಸ್ಬಿಟ್ಟಿರ್ತಾರೆ. ಕಟ್ಟು ಅಂತಂದರೆ ಒಂದು ವಿಭೂತಿ ಉಂಡೆ, ಮಡಕೆ, ಕುಡಿಕೆ, ತೆಂಗಿನಕಾಯಿ, ನಿಂಬೆಹಣ್ಣು, ಬಳೆ ಬಿಚ್ಚಾಲೆಲ್ಲ ಹಾಕ್ಬಿಟ್ಟು ಯಾರನ್ನ ನಾವು ತಡಿಬೇಕೋ ಅವ್ರು ತಡೆದ್ಬಿಡ್ಬೋದು. ಕಟ್ಟು ತಡೆ ಅಂತ ಹೇಳಿ ಮಾಡ್ತಾರೆ. ತಡೆ ಮಾಡಿಬಿಡೋದು ಅದನ್ನು. ಆ ಹುಡುಗನಿಗೆ ಚಳಿ ಜ್ವರ ಬಂದು ನಾಳೆ ಬೆಳಗ್ಗೆ ಟ್ರೈನ್ ಹತ್ತಕ್ಕೆ ಆಗಲ್ಲ, ಪಾಪ ಅವ್ನ ಭವಿಷ್ಯನೇ ಹಾಳಾಗ್ಬಿಡ್ತು. ಇದು ಹಿಂಗೆ ಗೊತ್ತು? ಯಾರಿಗೆ ಗೊತ್ತಿದೆ ಇವನು ನಾಳೆ ಹೋಗ್ತದಾನೆ ನ್ಯಾಷನಲ್ ಲೆವೆಲ್ಗೆ, ಅವನು ನಮ್ಮ ಜೊತೆ ಇರೋರೇ ಈ ಕೆಲಸ ಮಾಡಿದ್ದಾರೆ. ಎರಡನೇದು, ಕೋರ್ಟ್ಗೆ ಹೋಗೋಕ್ಕೆ ನಾಳೆ ಬೆಳಗ್ಗೆ ಆಗ್ತಿಲ್ಲ, ಬಂದು ಸಾಕ್ಷಿ ಹೇಳ್ಬಿಡ್ತಾರಲ್ವ ಅಂದ್ಬಿಟ್ಟು ಅವನಿಗೆ ತಡೆ ಮಾಡಿಬಿಡೋದು. ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಬಲಿ ಕೊಟ್ಬಿಟ್ಟು ಆ ದೇವರಿಗೆ ಆ ರಕ್ತದ ಕೈನಲ್ಲಿ ಆ ದೇವಸ್ಥಾನ ಹಿಂಭಾಗ ಅಥವಾ ಜಾಗದಲ್ಲಿ ಹಿಂಗೆ ರಕ್ತದ ಕೈಲಿಂಗೆ ತಟ್ಬಿಟ್ಟು ಬಂದುಬಿಟ್ಟ ಅಂದರೆ ಅವನಿಗೆ ಚಳಿ, ಜ್ವರ, ವಾಂತಿ, ಬೇದಿ ಹೇಳೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಬಂದುಬಿಡುತ್ತೆ. ಅವನು ಅಲ್ಲಿ ರಕ್ತ ಬಲಿ ಕೊಟ್ಟು ಆ ದೇವ್ರಿಗೆ ರಕ್ತ ಹಿಂಗೆ ತಟ್ಬಿಟ್ಟ ಅಂದರೆ ರಕ್ತ ಎಲ್ಲ ಒಂಥರ ಏನು ಕಲ್ಮಶ ಆಗಿ ರಕ್ತ ಸಂಚಾರವೇ ಹೋಗೋದಿಲ್ಲ, ಹಂಗಾಗ್ಬಿಡುತ್ತೆ. ಮೂರನೇದು, ಸಿಕ್ಕಾಪಟ್ಟೆ ಹೆಣ್ಣು ನೋಡೋಕ್ಕೆ ಅಂತ ಹೋಗಲಿಲ್ಲ ಅವನು, ಪಾಪ ಯಾವುದೋ ಒಂದು 2-3 ಬ್ರೋಕರ್ ತೋರಿಸಿದ್ರೆ ಹೆಣ್ಣು, ಅವ್ನು ನೋಡೋಕ್ಕೆ ಅಂತ ಹೋದಾಗ ಎಣ್ಣೆ ಅವನಿಗೆ ಮದುವೆನೇ ಆಗಬಾರ್ದು, ಮದುವೆ ಆಗಿಬಿಟ್ರೆ ನಾಳೆ ಕಷ್ಟ ಅಂತ ಮನೆ ಒಳಗಿರೋರೆ ಸ್ವಂತ, ಅದಕ್ಕೆ ಅವನಿಗೆ ಹೆಣ್ಣು ನೋಡಿ ಮದುವೆ ಮಾಡಿಸ್ಬಾರ್ದು, ಅವ್ನು ಮದುವೆ ಮಾಡಿಸಿದ್ರೆ ಆಸ್ತಿ ಹೋಗುತ್ತೆ, ಅವನ ಆಸ್ತಿ ನನ್ನ ಗಂಡಂಗೆ ಬರಲಿ ಅಂಥೇಳಿ ಒಂದು. ಇನ್ನೊಂದು, ಸ್ವಂತ ಅದಕ್ಕೆ ಗಂಡನ ತಮ್ಮನ್ನೇ ನಾನೇ ಮದುವೆ ಮಾಡ್ಕೊಳ್ಳೋಣ, ಅವನ್ನ ನನ್ನ ಗಂಡನೂ ಇರಲಿ, ನನ್ನ ಗಂಡನ ತಮ್ಮನೂ ಇರಲಿ ಅನ್ನೋ ಭಾವನೆ ಅಂತೆ ನೋಡಿ ಅವಳಿಗೆ. ಆಮೇಲೆ ಗೊತ್ತಾಯ್ತಂತೆ ನಮ್ಮ ಅದಕ್ಕೆ ನನಗೆ ಈ ಥರ ಮಾಡ್ತಾಳೆ. ಅದಕ್ಕೆ ತಾಯಿ ಸಮಾನ, ಆದರೆ ಗಂಡನ ತಮ್ಮನ ಜೊತೆ ಮಲಗಬೇಕು ಅಂತ ಅವಳಿಗೆ ಆಸೆ, ಮತ್ತು ಅವ್ನು ಮದುವೆ ಆಗಬಾರ್ದು. ಅವಳೇನು ಮಾಡ್ತಾಳೆ, ಒಂದು ಪ್ರಾಣಿನ ಬಲಿ ಕೊಟ್ಟಿದ್ದಿಲ್ಲ, ಯಾವುದೋ ಗ್ರಾಮ ದೇವತೆಗೆ ಹೋಗಿ ಬಲಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ಆ ರಕ್ತನ ಅವನ ಹೆಸರು ಹೇಳಿ ತಟ್ಬಿಟ್ಟು ಬಂದುಬಿಟ್ಟಿದ್ದಿಲ್ಲ ಗೋಡೆಗೆ. ಇನ್ನೊಂದು ಕಡೆ ಯಾವುದೇ ಬಿಸ್ನೆಸ್ ಮಾಡಿದ್ರು ಸಕ್ಸಸ್ ಆಗಬಾರ್ದು, ಮನೆ ಕಟ್ತಾ ಇದ್ದಾನೆ, ಮನೆ ಕಟ್ಟಕ್ಕೆ ಹೋದರೆ ತೊಂದರೆ ಆಗುತ್ತೆ ಅಂತೇಳಿ ಬಲಿ ಕೊಟ್ಬಿಟ್ಟು ಪಕ್ಕದಲ್ಲಿರೋ ಸೈಟ್ ಅವನೇ ಆ ಬಿಲ್ಡಿಂಗ್ ನನಗೆ ಬರಲಿ, ಆ ಜಾಗ ನಾನೇ ಪರ್ಚೇಸ್ ಮಾಡಬೇಕು ಅಂತೇಳಿ ಅವ್ನು ಕಟ್ಟೋಕ್ಕೂ ಬಿಡ್ತಿಲ್ಲ, ಮತ್ತು ಅವನಿಗೆ ಅಲ್ಲಿಗೆ ಬರೋಕ್ಕೂ ಬಿಡ್ತಿಲ್ಲ. ಏನು ಮಾಡಿದ್ದಾನೆ, ಯಾವುದೋ ಒಂದು ಪ್ರಾಣಿನ ಬಲಿ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸಿ ಆ ರಕ್ತ ತಂದುಬಿಟ್ಟು ಆ ಮನೆ ಹತ್ರ ಹಾಕ್ಬಿಟ್ಟು ಹೋಗ್ಬಿಟ್ಟು, ಕಟ್ಟೋ ಮನೆ ಹತ್ರ. ಇವತ್ತು 5-6 ವರ್ಷ ಆದರೂ ಕಟ್ಟೋಕ್ಕಾಗ್ತಿಲ್ಲ. ಇದನ್ನು ಕಾಟೇರಿ ಪ್ರಯೋಗಗಳು ಅಂತ ಕರೀತಾರೆ ಬೇರೆ ಭಾಷೆಯಲ್ಲಿ. ಮೋಡಿ ಕಟ್ಟುಗಳು ಅಂತ ಮಾಡ್ತಾರೆ, ಕಟ್ಟು ಪ್ರಯೋಗ ಅಂತಾರೆ, ತಡೆ ಪ್ರಯೋಗಗಳು ಅಂತಾರೆ. ತಡೆ ಹಾಕೋದು ಅಂದರೆ ಡಿಸ್ಟರ್ಬ್ ಮಾಡೋದು. ಕಾಟೇರಿ, ಆದಿ ಕಾಟೇರಿ ಅಂತೇಳಿ ಪ್ರಾರಂಭನೇ ಹಾಳು ಮಾಡಿಬಿಡ್ತಾರೆ. ಆದಿ ಕಾಟೇರಿ ಪ್ರಯೋಗ, ಆದಿ ಅಂದರೆ ಪ್ರಾರಂಭ ಅಂತ. ಕೆಲಸಕ್ಕೆ ಹೋಗಬಾರ್ದು ಅವನು, ಟ್ರೈನ್ ಹತ್ತಿ ಹೋಗಬಾರ್ದು ಡೆಲ್ಲಿಗೆ, ಯಾವುದೇ ಸಮಸ್ಯೆಗಳಿರಲಿ ಎಂಥದ್ದೇ ಇರಲಿ ಅವನ ಪ್ರಾರಂಭದಲ್ಲಿ ಅವ್ನು ಬಂದ್ ಮಾಡಿಟ್ಬಿಡ್ಬೋದು, ಕೆಲಸ ಮಾಡೋಕ್ಕೆ ಬಿಡಬಾರ್ದು. ಆದಿ ಕಾಟೇರಿ ಅಂತ. ಇನ್ನೊಂದು ಅಂತ್ಯಕಾಟೇರಿ ಪ್ರಯೋಗ ಅಂಥೇಳಿ, ಕೆಲಸ ಶುರು ಮಾಡಿಬಿಡೋದು ಗೊತ್ತಾಯ್ತು ನನಗೆ, ಮನೆ ಕಟ್ತಾನೆ ಅಂತ ಗೊತ್ತಾಯಿತು, ಕಟ್ಟುತ್ತಾ ಇದ್ದಾನ, ಅಲ್ಲಿ ಬೇಸ್ಮೆಂಟ್ ಹಾಕ್ಬಿಟ್ನಾ, ಎಲ್ಲ ಪಾಯ ಹಾಕಿದ್ದಾನ, ಅಂತ್ಯಕಾಟೇರಿ ಪ್ರಯೋಗ. ಅವ್ನು ಮುಗ್ಸೋಕ್ಕೆ ಹೋಗ್ಬಾರ್ದು, ಅವ್ನು ಆ ಮನೆ ಮುಗ್ಸೋಕ್ಕೆ ಹೋಗ್ಬಾರ್ದು, ಅವ್ನು ಹೆಣ್ಣು ನೋಡೋಕ್ಕೆ ಹೋಗ್ಬಾರ್ದು, ಅವ್ನು ಕೋರ್ಟ್ಗೆ ಹೋಗ್ಬಾರ್ದು, ಅವ್ನು ಡೆಲ್ಲಿಗೆ ಹೋಗಬಾರ್ದು. ಅವನಿಗೆಲ್ಲ ಥರ ತೊಂದರೆಗಳು ಅನುಭವಿಸ್ಬೇಕು.
ಈ ಥರದ್ದು ಕೆಲವು ನಮ್ಗೆ ಗೊತ್ತಿರೋರೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಂಡು ನಮಗೆ ಮೊಳಗೆ ಜೊತೆಲಿದ್ದು ಇದು ಮಾಡ್ತೀವಿ. ಇದಕ್ಕೆ ಹಿತಶತ್ರು ಅಂತ ಕರೀತಾರೆ. ಇದು ಒಂದು ಮಾಟಮಂತ್ರ ಪ್ರಯೋಗದಿಂದ. ನಾನು ಪೂರ್ವಜನ್ಮದಲ್ಲಿ ನನ್ನ ಸ್ನೇಹಿತನಿಗೆ ಒಳ್ಳೆಯದಾಗಬಾರ್ದು ಅಂತ ನಾನು ಮಾಟಮಂತ್ರ ತಂತ್ರಪ್ರಯೋಗ ಪೂರ್ವಜನ್ಮದಲ್ಲಿ ಮಾಡಿದರೆ ಈ ಜನ್ಮದಲ್ಲಿ ಆ ದೋಷ ಇವಾಗ ಕಾಡ್ತಾ ಇರ್ತದೆ. ನನಗೆ ಯಾರೂ ಮಾಟಮಂತ್ರ ಮಾಡಿಲ್ಲ, ಗ್ರಹಗಳು ನನಗೆ ಕಾಡಿಸಿದೆ. ದೇವರ ದೃಷ್ಟಿ ಗ್ರಹದ ಮೇಲೆ ಬೀಳುತ್ತೆ, ಗ್ರಹದ ದೃಷ್ಟಿ ಮನುಷ್ಯನ ಮೇಲೆ ಬೀಳುತ್ತೆ. ಪ್ರತಿಯೊಂದು ಗ್ರಹಕ್ಕೂ ಒಂದು ದೇವತೆ ಅಧಿಪತಿಗಳಿದ್ದಾರೆ, ಪ್ರಧಾನ ದೇವತೆಗಳಿದ್ದಾರೆ. ಯಾವ ಏಜಲ್ಲಿ ನಾನು ಓದ್ ಜನ್ಮದಲ್ಲಿ 50ನೇ ವರ್ಷದಲ್ಲೂ 40ನೇ ವಯಸ್ಸಿನಲ್ಲೋ ನಾನು ಮಾಟಮಂತ್ರ ಮಾಡಿಸಿದ್ನೋ ಆ ಪಾಪದ ಕರ್ಮ ಕಾಯ್ತಾ ಇರ್ತದೆ. ನಾನು 30 ಬಂದ ತಕ್ಷಣ, 25 ಬಂದ ತಕ್ಷಣ, 40 ಬಂದ ತಕ್ಷಣ, 50 ವರ್ಷ ಕಾಲಿಟ್ಟ ತಕ್ಷಣ ಆ ಪೂರ್ವಜನ ಮಾಟಮಂತ್ರ ತಂತ್ರ ಪ್ರಯೋಗ ಈಗ ನಡೆಸುತ್ತೆ ನೋಡಿ. ಅದು ಗ್ರಹಗಳಲ್ಲಿ ಗೊತ್ತಾಗತ್ತೆ. ಹೆಂಗೆ ಗೊತ್ತಾಗತ್ತದು? ನಮ್ಮ ಗುರು ಅಂದರೆ ಜಾತಿಯಲ್ಲಿ ಗುರು ಶುಕ್ರ ಮತ್ತು ರಾಹು ಈ ಮೂರು ಎಲ್ಲಿದ್ದಾರೆ, ಯಾವ ಜೊತೆ ಇದ್ದಾರೆ, ಯಾವ ಸ್ಥಾನದಲ್ಲಿದ್ದಾರೆ, ಅದನ್ನು ದ್ರೆಕ್ಕಾಣ ನವಾಂಶ ಅಷ್ಟಕವರ್ಗೆಲ್ಲ ನೋಡಿಕೊಂಡು ಇದು ಮಾಟಮಂತ್ರ ತಂತ್ರ ಪ್ರಯೋಗನ ಇಲ್ಲ ಪೂರ್ವಜನ್ಮದ ದೋಷನ. ಅದರಿಂದ ಈ ಒಂದು ದೋಷ ಇಲ್ಲ, ಪೂರ್ವಜನ್ಮದಲ್ಲಿ ನಾನು ತೊಂದರೆ ಕೊಟ್ಟಿದ್ದಕ್ಕೆ ಈ ಜನ್ಮದಲ್ಲಿ ಅದನ್ನು ಆ ಏಜ್ ಬಂದಾಗ ಅನುಭವಿಸ್ತಾ ಇದ್ದೀನಿ. ಯಾವುದೂ ಸ್ಪೆಷಲಾಗಿ ಯಾವ ದೇವರು ಏನೂ ಹೊಸ್ದಾಗಿ ಕೊಟ್ಟಿಲ್ಲ, ನಮಗೆ ಕೊಡೋದು ಇಲ್ಲ. ಹಳೆದನ್ನು ತೆಗೆದುಹಾಕೋದಿಲ್ಲ, ಹೊಸದು ಕೊಡೋದಿಲ್ಲ. ಹಳೆ ಕರ್ಮ ಏನಿದೆ ಓದ್ ಜನ್ಮದು ಈ ಜನ್ಮ ಅನುಭವಿಸ್ತಾ ಇದ್ದೀವಿ. ಈ ಜನ್ಮದ ಏನಿದೆಯೋ ಅದನ್ನು ಮುಂದಕ್ಕೆ ಅನುಭವಿಸ್ತೀವಿ. ಅದಕ್ಕೆ ದೇವರುಗಳು ಯಾರೂ ನಮ್ಮ ಜಾತಕ ಚೇಂಜ್ ಮಾಡಲ್ಲ, ಯಾವುದು ಕೊಡೋದು ಇಲ್ಲ, ತೆಗೆದುಹಾಕೋದಿಲ್ಲ. ಕಣ್ಣು ಮುಚ್ಕೊಂಡು ಆರಾಮಾಗಿ ಕೂತಿರ್ತಾರೆ. ನಡೀತಾ ಇರ್ತದೆ, ನಮ್ಮ ಕರ್ಮ ನಡೆಸುತ್ತೆ. ಪ್ರತಿಯೊಂದು ಕ್ಷಣವೂ ನಡೆಸ್ತಾ ಇರೋದು ನಮ್ಮ ಕರ್ಮ. ಪ್ರತಿ ವರ್ಷ ಸತ್ಯನಾರಾಯಣ ಪೂಜೆ ಮಾಡಿಸ್ತೆ, ಏನೆಲ್ಲ ಮಾಡ್ತಾಯಿದ್ದೀನಿ, ಆದರೂ ನಮ್ಗೆ ಕಷ್ಟ ತಪ್ಪಿಲ್ಲ ಅಂತ ಬಾಯಲ್ಲಿ ಹೇಳ್ತಿರ್ತಾರೆ. ಅಂದರೆ ಪೂರ್ವಜನ್ಮದ ಕರ್ಮ ಈಗ ನಡೀತಿದೆ. ಈ ಜನ್ಮದಲ್ಲಿ ಮಾಡಿದಂಥ ಒಳ್ಳೆ ಸತ್ಕಾರ್ಯ, ಪೂಜೆ, ಜಪ, ದಾನ, ಧರ್ಮ, ಯಾತ್ರೆ ಎಲ್ಲ ಮುಂದಿನ ಜನ್ಮಕ್ಕೆ ಆಯಾ ಏಜ್ ಬಂದಾಗ ಕೊಡುತ್ತೆ. ಅಲ್ಲಿವರೆಗೂ ಯಾರೂ ಡಿಸ್ಟರ್ಬ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವ ಜ್ಯೋತಿಷ್ಯ, ಯಾವ ವಾಸ್ತು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ನಿಮ್ಮ ಕರ್ಮಕ್ಕೆ ನೀವೇ ಹೊಣೆ, ನಿಮ್ಮ ಹಸಿವಿಗೆ ನೀವೇ ಹೊಣೆ, ನಿಮ್ಮ ದಾಹಕ್ಕೆ ನೀವೇ ಹೊಣೆ, ನಿಮ್ಮ ದೇಹ ವಿಶ್ರಾಂತಿಗೆ ನೀವೇ ಹೊಣೆ. ನಿದ್ರೆ ಮಾಡಿದ್ರೆ ಮಾತ್ರ ನಿಮಗೆ ಶಾಂತಿ, ಊಟ ಮಾಡಿದ್ರೆ ಮಾತ್ರ ಹಸಿವು ನೀಗೋದು, ನೀರು ಕುಡಿದ್ರೆ ಮಾತ್ರ ದಾಹ ಹೋಗೋದು. ಅದಕ್ಕೆ ನಿಮ್ಮ ಕರ್ಮಕ್ಕೆ ನೀವೇ ಹೊಣೆವಿನ ಜ್ಯೋತಿಷ್ಯ, ವಾಸ್ತು, ದೇವತೆಗಳು ಯಾರೂ ಹೊಣೆಯಲ್ಲ. ಮಾಡಿದ್ದೀರಾ, ಅನುಭವಿಸೋಕ್ಕಿದೆ. ಅದು ಅನುಭವಿಸೋವರೆಗೂ ಸಾವು ಬರಲ್ಲ. ಅದು ಅನುಭವಿಸ್ಬೇಕು, ನೀವು ನಡೆಸಬೇಕು ಬದುಕನ್ನು. ಇಷ್ಟೇ ಕರ್ಮ ಸಿದ್ಧಾಂತ. ಇದೇ ಭಗವಂತನ ಬೈಬಲ್. ಇದೇ ಅವನ ಒಂದು ಸಂವಿಧಾನ ರಚನೆ ಮಾಡಿದ್ದಾನೆ. ಏನಂತ ಸಂವಿಧಾನ ಮಾಡಿದ್ದಾನೆ? ಇಂತಿಂಥ ಕರ್ಮ ಮಾಡಿದ್ರೆ ಇಂತಿಂಥ ಏಜಲ್ಲಿ ಹಿಂಗೆ ನಡೆಸಲೇಬೇಕು, ಇಲ್ಲ ಅಂದರೆ ಸೃಷ್ಟಿ ಮಾಡಿದಂಥ ಭಗವಂತನಿಗೆ ಅವಮಾನ. ಯಾರ್ಯಾರು ಹೆಂಗೆ ಬೇಕೋ ಅವ್ರ ಜಾತಕ ಚೇಂಜ್ ಮಾಡ್ಕೊಂಬಿಟ್ಟು ಹೆಂಗೆ ಬೇಕೋ ಬದುಕ್ಬೋದಿತ್ತು. ಅದನ್ನು ಮಾತ್ರ ಲಾಕ್ ಮಾಡಿ ಇಟ್ಬಿಟ್ಟಿದ್ದಾನೆ ಭಗವಂತ. ಏಕೆಂದರೆ ನಿಮ್ಮ ಕರ್ಮ ಏನಿದೆಯೋ ಅದರ ತಕ್ಕಂತೆ ನಿಮಗೆ ಬದುಕು. ನೀನು ಈ ಜನ್ಮ ಪೂರ್ತಿ ಲಂಚ, ಮೋಸ, ವಂಚನೆಯಲ್ಲೇ ನೀವು ಬಾಳಿ ಬದುಕಿದರೆ 80-90 ವರ್ಷ ಆಯುಸ್ಸು ಮುಂದಕ್ಕೆ ನಿನಗೆ. 80-90 ವರ್ಷ ಆಯುಸ್ ಕೊಟ್ಟರು ಕೂಡ ಸುಖ ಕೊಡಲ್ಲ. ಎಲ್ಲ ನೋವು, ರೋಗ ಬಾಧೆ, ಸಾಲು ಬಾಧೆ, ಮಕ್ಳ ಕಾಟ, ಹೆಂಡತಿ ಕಾಟ, ಗಂಡನ ಕಾಟ. ಆಯುಷ್ ಜಾಸ್ತಿ, ಸುಖ ಇಲ್ಲ, ಬರೀ ನೆರಳಾಟ. ಆಯುಷ್ ಕಮ್ಮಿ, ಸುಖ ಜಾಸ್ತಿ. ಇದೆಲ್ಲ ಯಾರು ತರೋದು? ನಮಗೆ ನಾವು ತೊಗೊಂಬಂದಿರೋಂಥ ಪುಣ್ಯದ ಫಲ ಶೇಷ. ಅದರಿಂದ ಪರಮಂತ್ರ ಪರಯಂತ ಪರಪಟ ಪರಶೂನ್ಯ ವಿನಾಶಾಯ ಗಯ ಪಚ ಭಕ್ಷಯ ಭಕ್ಷ ಏಕಂ ಟಂ ಟಂ ಹುಂಪಟ್ ಸ್ವಾಹ ಅಂಥೇಳಿ ನರಸಿಂಹ ತಂತ್ರೋಪನಿಷತ್ತಲ್ಲಿ ಇದ್ರ ಬಗ್ಗೆ ಕರ್ಮದ ಬಗ್ಗೆ ಮಾತಾಡ್ತಾರೆ. ಪರಮಂತ್ರ ಪರಯಂತ ಪರತಂತ್ರ ಪರಶೂನ್ಯ ವಿನಾಶಾಯ ಗಯ ಪಚ ಭಕ್ಷಯ ಏಕಂ ಟಂ ಟಂ ಹುಂಪಟ್ ಸ್ವಾಹ. ನೀನು ಅದನ್ನು ಅನುಭವಿಸೇ ಸಾಯಬೇಕು. ಅದರಿಂದ ಈ ಥರ ದೋಷ ನಮ್ಮ ಜಾತದಲ್ಲಿ ಕಾಡ್ತಿರ್ತದೆ. ಒಂದು ಪ್ರಯೋಗ, ಇನ್ನೊಂದು ನಮ್ಮ ಜಾತಕ ದೋಷ, ವಾಮಾಚಾರ ಪ್ರಯೋಗ, ಆದಿಕಾಟೇರಿ ಅಂತ್ಯಕಾಟೇರಿ ಪ್ರಯೋಗಗಳನ್ನು ಮಾಡಿರ್ತಾರೆ. ವೀಕ್ಷಕರೇ, ಮನುಷ್ಯ ಇರೋ ತನಕ ಒಳ್ಳೇದು ಮಾಡಿದ್ರೆ ಮಾತ್ರ ಈ ಜನ್ಮದಲ್ಲಿ ನಿಮ್ಗೆ ಒಳ್ಳೆ ಸುಖ ಮುಂದೆ ಸಿಗೋದು. ಈಗಲೇ ಇಷ್ಟು ಲಂಚ, ಕೊಲೆ, ಮೋಸ, ಚಾಡಿ ಹೇಳಿ ಸಂಸಾರ ಹಾಳು ಮಾಡೋದು, ಚಾಡಿ ಇನ್ನೊಬ್ಬರುವೆ ಸಂಬಂಧ ಹಾಳು ಮಾಡೋದು, ಇದೆಲ್ಲ ಮಾಡಿ ನೀವು ಎಷ್ಟು ಚಾಡಿ ಹೇಳ್ತೀರೋ ನೆಕ್ಸ್ಟ್ ಬರ್ತಲ್ಲಿ ನಿಮಗೆ ಅಷ್ಟೇ ವಿದ್ವೇಷಣ ಪ್ರಯೋಗದಲ್ಲಿ ನರಳ್ತೀರಿ. ಅದಕ್ಕೆ ಸಿಂಪಲ್ಲಾಗಿ ಯಾವ ಜಾತಕ ಇಲ್ಲಿ ಇಳ್ದೋಗ್ಲಿ, ನಿಮ್ಗೆ ರಾಶಿ ಗೊತ್ತಿಲ್ಲ, ನಕ್ಷತ್ರ ಗೊತ್ತಿಲ್ಲ, ಯಾವ ಲಗ್ನದಲ್ಲಿ ಹುಟ್ಟಿದ್ರೆ ಗೊತ್ತಿಲ್ಲ, ಹುಟ್ಟಿದ ಟೈಮ್ ಗೊತ್ತಿಲ್ಲ, ಡೇಟ್ ಗೊತ್ತಿಲ್ಲ, ಯಾವ ಊರಲ್ಲಿ ಹುಟ್ಟಿದ್ದೀರ ಗೊತ್ತಿಲ್ಲ. ಕೆಲವ್ರಿಗೆ ಜಾತಕ ಇರುತ್ತೆ, ಕೆಲವ್ರಿಗೆ ಜಾತಕ ಇರಲ್ಲ. ಜಾತಕ ಇದು ಸರಿಯಾಗಿರೋಲ್ಲ, ಹುಟ್ಟಿದ ಟೈಮ್ ಸರಿಯಾಗಿ ಬರೆದಿಲ್ಲ, ಹುಟ್ಟಿದ ಡೇಟು ಕೂಡ ಸರಿಯಾಗಿ ಗೊತ್ತಿರೋಲ್ಲ. ಇದೆಲ್ಲ ಅದಾದರೆ ಅನುಭವಿಸ್ತಿರ್ತೀವಿ ಕಷ್ಟಗಳು ಮಾತ್ರ. ಜಾತಕ ಇಳ್ದೋಗ್ಲಿ ಈ ಸಮಸ್ಯೆ ನಡೀತಾನೆ ಇರ್ತದೆ ಬದುಕಿನ ಪ್ರತಿಯೊಬ್ಬರ ಜೀವನದಲ್ಲೂ. ಕೆಲಸ ಮಾಡ್ಸೋಕ್ಕೆ ಶುರು ಮಾಡಿಬಿಡ್ತೀವಿ, ಮುಗಿಯಲ್ಲ. ಕೆಲಸ ಪ್ರಾರಂಭ ಮಾಡೋಕ್ಕೆ ಬಿಡ್ತಿಲ್ಲ, ಇದೊಂಥರ ದೋಷ. ಹಾಗಾದರೆ ಜಾತಕ ಇಳ್ದೋಗ್ಲಿ ಏನು ಮಾಡಬೇಕು? ಈ ಆದಿಕಾಟೇರಿ ಪ್ರಯೋಗವನ್ನು ಅಂತ್ಯಕಾಟೇರಿ ಪ್ರಯೋಗವನ್ನು ಮಾಡಿದರೆ
ಪ್ರಾಣಿ ಬಲಿ ಕೊಟ್ಟು ಆ ರಕ್ತನ ದೇವಸ್ಥಾನದಲ್ಲಿ ಹೋಗಿ ಹಿಂಗೆ ಕೈ ಆ ರಕ್ತ ಅದ್ಬಿಟ್ಟು ಆ ದೇವರಿಗೆ ದೇವಸ್ಥಾನ ಹಿಂದ್ಗಡೆ ತಟ್ಟಿಬಿಟ್ಟಿದ್ರೆ ತೆಗೆದಾಕೋಕ್ಕೆ ಸುದರ್ಶನ ತಂತ್ರಸಾರದಲ್ಲಿ ಒಂದು ಚಿಕ್ಕದಾದಂಥ ಭಾಳ ಪವರ್ಫುಲ್ ಆದಂಥ ಒಂದು ಮಂತ್ರತಂತ್ರನ ಮುದ್ರೆ ಹೇಳಿದ್ದಾರೆ. ಸುದರ್ಶನ ತಂತ್ರಸಾರದಲ್ಲಿ ವಿಶೇಷವಾಗಿ ಆದಿಕಾಟೇರಿ ಮತ್ತು ಅಂತ್ಯಕಾಟೇರಿ ಪ್ರಯೋಗಗಳಿಗೆ ಮಂತ್ರ ಇದೆ, ತಂತ್ರ ಕೂಡ ಹೇಳ್ತಾರೆ. ಹೇಗೆ ಮಾಡಬೇಕು ಆ ಮುದ್ರೆ? ನಮ್ಮ ಹೆಬ್ಬೆಟ್ಟು, ಬಲಗೆ ಹೆಬ್ಬೆಟ್ಟು ಮಧ್ಯದಲ್ಲಿರಬೇಕು. ಈ ಮಣಿಬಂಧ ಅಂತಾರೆ, ಈ ಮಧ್ಯದಲ್ಲಿ ಮಣಿಬಂಧ ಅಂತ ಇಲ್ಲಿಟ್ಟು ಕಿರುಬೆರಳನ್ನು ಎಡಗೈ ತೋರುಬೆರಳ ಮೇಲೆ ಇಟ್ಟು ಬಲಗೈ ತೋರುಬೆರಳನ್ನು ಹೀಗೆ ಹೆಬ್ಬೆಟ್ಟು ಮೇಲೆ ಇಡಬೇಕು. ಈ ರೀತಿ ಇಡಬೇಕು. ಇನ್ನೊಂದು ತೋರಿಸ್ತೀನಿ. ಬಲಗೈ ಹೆಬ್ಬೆಟ್ಟನ್ನು ಎಡಗೈನ ಮಧ್ಯ ಮಣಿಭಾಗದಲ್ಲಿ ಇರಬೇಕು. ಮೀಡಿಯನ್ ಅಂತಾರೆ, ರೇಡಿಯಸ್ ಉಲ್ಲಾರ್ ಮೀಡಿಯನ್ ಅಂತ. ಮೀಡಿಯನ್ ನರದ ಮೇಲೆ ಪ್ರೆಸ್ ಮಾಡಬೇಕು. ಬುಧಗ್ರಹ ಕಿರುಬೆರಳನ್ನು ಗುರುಗ್ರಹಕ್ಕೆ ಟಚ್ ಮಾಡಬೇಕು, ಗುರುಗ್ರಹಕ್ಕೆ. ಇನ್ನು ತೋರುಬೆರಳಿದೆ ಗುರು, ಅದನ್ನು ಹೆಬ್ಬೆಟ್ಟ ಮೇಲೆ ಟಚ್ ಮಾಡಬೇಕು. ಇನ್ನು ಉಳಿದು ಶನಿ ಮತ್ತು ಸೂರ್ಯ ತಂದೆ ಮಗನ ಸ್ಟ್ರೈಟಾಗಿ ಇಟ್ಕೊಂಡು ಹಿಂಗೆ ಇಟ್ಕೋಬೇಕು. ಇದು ಇಟ್ಕೊಂಡಾಗ ಇದಕ್ಕೆ ಚಕ್ರ ಮುದ್ರಾ ಅಂತ ಕರೀತಾರೆ, ಸುದರ್ಶನ ಚಕ್ರ ಅಂತ. ಸೂರ್ಯ ಉಡೋ ಜಾಗ ಪೂರ್ವ ದಿಕ್ಕಿಗೆ ಇಲ್ಲ ಉತ್ತರ ದಿಕ್ಕಿಗೆ ಮುಖ ಮಾಡಿಕೊಂಡು ಓಂ ಸುದರ್ಶನ ಚಕ್ರಾಯ ಮಮ ಸರ್ವಕಾರ್ಯ ವಿಜಯಂ ದೇಹಿ ದೇಹಿ ಓಂ ಫಟ್. ಓಂ ಸುದರ್ಶನ ಚಕ್ರಾಯ ಮಮ ಸರ್ವಕಾರ್ಯಂ ವಿಜಯಂ ದೇಹಿ ದೇಹಿ ಓಂ ಫಟ್. ಓಂ ಸುದರ್ಶನ ಚಕ್ರಾಯ ಮಮ ಸರ್ವಕಾರ್ಯ ವಿಜಯಂ ದೇಹಿ ದೇಹಿ ಓಂ ಫಟ್ ಅಂತ ಹೇಳಬೇಕು. ಇಲ್ಲಿ ಹುಂ ಪಟ್ಟಲ್ಲ, ಓಂಕಾರ. ಬಿಗಿನಲ್ಲೂ ಓಂಕಾರ, ಪ್ರಾರಂಭದಲ್ಲಿ ಎಂಡಿಂಗಲ್ಲೂ ಕೂಡ ಓಂ. ಇಲ್ಲೇ ಇರೋದು ಸೀಕ್ರೆಟ್. ಪ್ರಣವ ಮಂತ್ರ ಬಿಗಿನಿಂಗಲ್ಲಿ, ಎಂಡಿಂಗಲ್ಲೂ ಓಂಕಾರ, ಆಮೇಲೆ ಪಟ್ ಅಂತ ಹೇಳಬೇಕು, ಉಚ್ಚಾಟನ ಮಂತ್ರ. ಸುದರ್ಶನ ಚಕ್ರಾಯ, ಚಕ್ರ ರೂಪದಲ್ಲಿರತಕ್ಕಂಥ ಸುದರ್ಶನ ನನ್ನ ಜಾತಕದಲ್ಲಿ ಆದಿಕಾಟೇರಿ ಅಥವಾ ಅಂತ್ಯಕಾಟೇರಿ ಪ್ರಯೋಗಗಳೇನಾರು ಇತ್ತು ಅಂತಂದರೆ ನನ್ನ ಕೆಲಸದಲ್ಲಿ ಕಾರ್ಯ ಜಯ ಆಗ್ತಿಲ್ಲ, ಕಂಪ್ಲೀಟ್ ಆಗ್ತಿಲ್ಲ. ಪ್ರಾರಂಭ ಮಾಡೋಕ್ಕೂ ವಿಘ್ನ, ಪ್ರಾರಂಭ ಮಾಡಿಬಿಟ್ಟಿದ್ದೀನಿ, ಮುಗಿಸೋವಾಗಲೂ ವಿಘ್ನ ಆಗ್ತಿದೆ. ಹಾಗಿದ್ದರೆ ಇದಕ್ಕೆ ಹೇಗೆ ಮಾಡಬೇಕು ಅಂತ ಕೇಳಿದಾಗ ಸುದರ್ಶನ ತಂತ್ರಸಾರದಲ್ಲಿ ಓಂ ಸುದರ್ಶನ ಚಕ್ರಾಯ ಮಮ ಸರ್ವ ಕಾರ್ಯ, ಎಲ್ಲ ಥರ ಕಾರ್ಯ ನಾನು ಏನು ಶುರು ಮಾಡಿ ಏನು ಕಂಪ್ಲೀಟ್ ಮಾಡಬೇಕು ಅಂತೀನೋ ಅದರಲ್ಲಿ ವಿಜಯವನ್ನು ಕೊಡು, ವಿಜಯವನ್ನು ಸಾಧಿಸು ಅಂತ ಕೇಳುವಂಥ ಒಂದು ಮಂತ್ರ. ಇದು ಮುದ್ರಾ ಮಂತ್ರ ಆಯಿತು. ತಂತ್ರ ಏನು? 108 ಸಲ ತುಳಸಿನಲ್ಲಿ ಅರ್ಚನೆ ಮಾಡಬೇಕು. ಏನಂತ? ಓಂ ಸುದರ್ಶನ ಚಕ್ರಾಯ ಮಮ ಸರ್ವಕಾರ್ಯ ವಿಜಯಂ ದೇಹಿ ದೇಹಿ ಓಂ ಫಟ್ ಅಂತ ಒಂದು ತುಳಸಿ ದಳದಲ್ಲಿ ತುಳಸಿಯಿಂದ ಒಂದು ಸಲ ಹೇಳಬೇಕು. ಹೀಗೆ 108 ಇಲ್ಲ 1008 ತುಳಸಿ ತೊಗೊಬೇಕು. 108 ಇಲ್ಲ 1008 ತುಳಸಿ ತೊಗೊಂಡು ಈ ಮಂತ್ರದಲ್ಲಿ ನಿಮಗೆ ಏನು ಹೇಳ್ತಾ ಶ್ರೀನಿವಾಸನಿಗೋ ನರಸಿಂಹರಿಗೋ ಯಾವ ದೇವತಾ ಫೋಟೋದಲ್ಲಿ ಯಾವ ವಿಗ್ರಹದಲ್ಲಿ ಚಕ್ರ ಇರುತ್ತೋ ಅಂಥ ದೇವರಿಗೆ, ನರಸಿಂಹ, ಸುದರ್ಶನ, ಶ್ರೀನಿವಾಸ ಅಂತ. ರಾಮನಿಗೆ ಚಕ್ರ ಇಲ್ಲ, ರಾಮನಿಗೆ ಪೂಜೆ ಮಾಡೋಂಗಿಲ್ಲ. ರಾಮನ ಕೈಯಲ್ಲಿ ಶಂಖಚಕ್ರ ಇಲ್ಲ, ಅದರಿಂದ ರಾಮನಿಗೆ ಈ ಥರ ಪೂಜೆ ಮಾಡೋಂಗಿಲ್ಲ. ತುಳಸಿನಲ್ಲಿ ಈ ಮಂತ್ರ ಹೇಳಿಕೊಂಡು ಯಾವ ವಿಗ್ರಹದಲ್ಲಿ ಚಕ್ರ ಶಂಖ ಇದೆಯೋ, ಯಾವ ಫೋಟೋದಲ್ಲಿ ಚಕ್ರ ಇದೆಯೋ ಆ ಫೋಟೋಕ್ಕೆ ವಿಗ್ರಹಕ್ಕೆ 108 ಇಲ್ಲ 1008 ಅರ್ಚನೆ ಮಾಡಬೇಕು. ಮಾಡಿ ಆ ತುಳಸಿನ ತೊಗೊಂಡೋಗ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಒಣಗಿಸ್ಬಿಡ್ಬೇಕು. ಅರ್ಚನೆ ಆದಮೇಲೆ ಒಣಗಿಸಿದ ಪುಡಿ ಮಾಡಿ ಅದನ್ನು ನೀವೇನು ಮಾಡಬೇಕು, ಪ್ರತಿನಿತ್ಯ ಪುಡಿ ಮಾಡಿದ್ದನ್ನು ನೀರಿಗೆ ಹಾಕಿ ಬೆಳಗ್ಗೆ ಹೊತ್ತು ಕುಡಿಬೇಕು. ಆಗ ಒಳಗಡೆ ಕಾಟೇರಿ ಪ್ರಯೋಗ, ಆದಿಕಾಟೇರಿ ಅಂತ್ಯಕಾಟೇರಿ ಪ್ರಯೋಗಗಳೇನು ಆಗಿತ್ತು ಅಂತಂದರೆ ನಿಮಗೆ ಮಂತ್ರದಿಂದ ಅಭಿಮಂತ್ರಿಸಿದ ತುಳಸಿ ಒಳಗಡೆಯಿಂದ ತೆಗೆದು ಮನಸ್ಸಿಗೆ ದೇಹಕ್ಕೆ ಉಲ್ಲಾಸ ಕೊಟ್ಟು, ಮನಸ್ಸು ಮಾಡಬೇಡ ಅಂತ ಹೇಳಿದರೆ ತಡೆ ಮಾಡಿದರೆ ದೇಹದಲ್ಲಿ ಜ್ವರ, ನಡುಕ, ವಾಂತಿ ಭೇದಿಯೆಲ್ಲ ಬಂದು ಆಗ್ಬಿಟ್ಟಿರ್ತದೆ ಕಾಟೇರಿ ಪ್ರಯೋಗದಲ್ಲಿ. ಅದನ್ನೆಲ್ಲ ತೆಗೆದುಹಾಕ್ಬಿಡ್ತದೆ. ದೇಹ ಶುದ್ಧಿ, ಮನಃಶುದ್ಧಿ, ಆತ್ಮಶುದ್ಧಿ. ಮಂತ್ರದಿಂದ ಆತ್ಮಶುದ್ಧಿ, ತಂತ್ರದಿಂದ ಶರೀರ, ಅದು ಸೂಕ್ಷ್ಮ ಶರೀರ ಅಂದರೆ ಮನಸ್ಸು ಶುದ್ಧಿ. ಜಪ ಮಾಡೋ ಮುದ್ರೆಯಿಂದ ಫಿಸಿಯೋಥೆರಪಿ ಆಗುತ್ತೆ. ಇದಿಷ್ಟು ಮಾಡ್ತೀನಿ ಅಂತಂದರೆ ಬಂಡವಾಳ ಇಲ್ಲದೇ ಇದು ನಿಮ್ಗೆ ಎಲ್ಲಿವರೆಗೂ ಚೆನ್ನಾಗಿ ಆಗುತ್ತೋ ಅಲ್ಲಿವರೆಗೂ ಮಾಡ್ತಾ ಇರಬೇಕು. ಇದು 1-2 ದಿನಕ್ಕೆ ಆಗಲ್ಲ. ರಕ್ತ ಬಲಿ ಆಗಿರ್ತದೆ ನಿಮ್ಮ ಹೆಸರಿನಲ್ಲಿ. ಅಂದರೆ ನಮ್ಮ ಜೊತೆಲಿ ಇಟ್ಕೊಂಡಿರೋರು ಈ ಥರ ದೋಷ ಮಾಡ್ತಿರ್ತಾರೆ, ಅವ್ರಿಗೆ ಇದು ರಿವರ್ಸ್ ಆಗುತ್ತೆ. ಇದೇ ಈ ಸಮಸ್ಯೆಗೆ ನನ್ನ ಕಡೆಯಿಂದ ಕೊಡೋದು. ಬಂಡವಾಳ ಇಲ್ಲದೇ ಕೇವಲ ಮುದ್ರಾ ಮತ್ತು ತಂತ್ರದ ಕ್ಯೂರ್ ಮಾಡ್ಕೊಳ್ಳೋಂಥದ್ದು. ವೀಕ್ಷಕರೇ, ಈ ಥರದ್ದೆಲ್ಲ ದೋಷಗಳಿದ್ದಾಗ ಕೆಲವರು ಕಾಟೇರಿ ಪ್ರಯೋಗ, ಆದಿಕಾಟೇರಿ, ಅಗ್ನಿಕಾಟೇರಿ, ಜಲಕಾಟೇರಿ, ಅಂತ್ಯಕಾಟೇರಿ, ನೀಲಕಾಟೇರಿ, ಆಮೇಲೆ ಪ್ರತ್ಯಂಗಿರ ಪ್ರಯೋಗ, ಚೌಡಿ ಪ್ರಯೋಗ, ಚಂಡಿ ವಾರಾಹಿ ಪ್ರಯೋಗ, ಭೈರವಿ, ಶರಭ, ನರಸಿಂಹ ಪ್ರಯೋಗ,
ಚಿನ್ನಮಸ್ತ ಪ್ರಯೋಗ, ಹೀಗೆ ಹಲವಾರು ಪ್ರಯೋಗಗಳನ್ನು ಮಾಡಿ ಮದುವೆ ಆಗಬಾರ್ದು, ಮಕ್ಕಳಾಗಬಾರ್ದು, ಕೆಲಸಕ್ಕೆ ಹೋಗಬಾರ್ದು, ಬಿಸ್ನೆಸ್ ಲಾಸ್ ಆಗಬೇಕು, ಮನೆ ಬಿಟ್ಟು ಹೊಟ್ಟೋಗ್ಬೇಕು, ಕೈಕಾಲು ಸೇದೋಗಬೇಕು, ಏಳಿಗೆನೇ ಆಗಬಾರ್ದು ಮನೆಯಲ್ಲಿ, ಸರಣಿ ಸಾವಾಗಬೇಕು ಅಂತೇಳಿ ಹಲವಾರು ರೀತಿ ದ್ವೇಷ ಹಸುಗಳಿಂದ ಈ ಮಾಟ ಮಂತ್ರ ತಂತ್ರ ಮಾಡಿಬಿಡ್ತಾರೆ. ಕೆಲವರು ಮಾಟ ಮಾಡಿ ಪಾಪ ಕಟ್ಕೊಂಡ್ಬಿಡ್ತಾರೆ, ಬಟ್ ನಮ್ಗೆ ತೊಂದರೆ ಕೊಡ್ತಿರ್ತಾರೆ. ಇದರಿಂದ ನಮಗೆ ಎಲ್ಲಾದರೂ ಲಾಸು, ಆರೋಗ್ಯ ಲಾಸು, ಮನಸ್ಸಿಗೆ ನೆಮ್ಮದಿ ಇಲ್ಲ, ಮನೇಲೆಲ್ಲ ಲಾಸು, ಮನೇಲೆಲ್ಲ ಒಂಥರ ಕಲಹ, ಇವೆಲ್ಲ ಶುರುವಾಗ್ಬಿಟ್ಟಿರ್ತದೆ. ಇದು ಡಾಕ್ಟರ್ ತೋದೆ ಕ್ಯೂರ್ ಮಾಡೋಕ್ಕಾಗಲ್ಲ. ಜ್ಯೋತಿಷರು ವಾಸ್ತು ಪ್ರಕಾರ ಎಲ್ಲ ಮಾಡಿದ್ರು ಅದು ಇನ್ನೂ ಜಾಸ್ತಿ ಆಗ್ತಿರ್ತದೆ ಇದು. ಹಾಗಾದ್ರೆ ಇದನ್ನು ಯಾವ್ಯಾವ ದೋಷಕ್ಕೆ ಏನೇನು ಥರ ಮಾಟ ಮಾಡ್ತಾರೆ? ಮಕ್ಕಳಾಗಬಾರ್ದು ಅಂದರೆ ಯಾವ ಥರ? ಸಂತಾನ ಪ್ರತಿಬಂಧಕ ದೋಷ, ವಿವಾಹ ಪ್ರತಿಬಂಧಕ ದೋಷ, ವಿದ್ಯಾಭಂಗ ದೋಷ, ಬುದ್ಧಿಭ್ರಮಣ ದೋಷ, ಇದೆಲ್ಲ ಮಾಡಿಬಿಡ್ತಾರೆ. ಹಾಗಾದರೆ ಯಾವ್ಯಾವ ಪ್ರಯೋಗ ಮಾಡಿದ್ರೆ ಏನೇನು ಎಫೆಕ್ಟ್ ಆಗುತ್ತೆ, ಅದನ್ನು ಹೆಂಗೆ ಕಂಡುಹಿಡಿಯೋದು ನಾವು? ಇದು ಇಂಥದ್ರಲ್ಲೇ ಇಂಥ ಪೂಜೆ ಮಾಡೇ ನನಗೆ ಮಕ್ಕಳಾಗಿಲ್ಲ, ಇಂಥ ಪೂಜೆ ಮಾಡೇ ನನಗೆ ಕೈಕಾಲು ಸೇದಿಸ್ಬಿಟ್ಟಿದ್ದಾರೆ, ಹಾಗಾದ್ರೆ ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋದಿಗೆ ಮುದ್ರಾ ಮಂತ್ರ ತಂತ್ರದಿಂದ ಅನ್ನೋದನ್ನು ನಾನು 3 ದಿನ ಕ್ಲಾಸಲ್ಲಿ ಕಲಿಸ್ತಾ ಇದ್ದೀನಿ. ಆ 3 ದಿನ ಕ್ಲಾಸಲ್ಲಿ ನನ್ನ ಜೊತೆ ಇದ್ದು, ಇದು ಬೇಸಿಕ್ ಲೆವೆಲ್ 1 ಅಂತ ಈ ಒಂದು ಮಾಟ ಮಂತ್ರ ತಂತ್ರ ಪ್ರಯೋಗ, ಭೂತ ಪ್ರೇತಗಳ ಬಾಧೆಯನ್ನು ಹೆಂಗೆ ತೆಗೆದುಹಾಕೋದು, ಮನೆಗೊಬ್ಬ ಮಾಂತ್ರಿಕ, ಮನೆಗೊಬ್ಬ ತಾಂತ್ರಿಕ, ಮನೆಗೊಬ್ಬ ಯಾಂತ್ರಿಕ, ಮನೆಗೊಬ್ಬ ವೈದ್ಯನಿರಬೇಕು ಅಂತಂದರೆ ಈ ಕಲಿಯುಗದಲ್ಲಿ ಹಾಸ್ಪಿಟ್ಲಾಗಲಿ ಯಾವುದೆಲ್ಲ ವರ್ಕೌಟ್ ಆಗಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಟ ಮಂತ್ರ ತೆಗೆಸಕ್ಕೆ ಅಂತ ಕೊಡ್ತಾರೆ, ಅದು ಇನ್ನೂ ಹೋಗ್ತಿಲ್ಲ. ಸಮಸ್ಯೆಗಳು ಉಣ್ಮೇಲೆ ಒಂಥರ, ಅಮಾಸಲ್ಲಿ ಒಂಥರ ಏನೇನೋ ಆಗ್ತದೆ ಮನೇಲಿ, ಒಬ್ಬರಿಗೂ ಶರೀರ ಏನೊಂಥರ ಆಗುತ್ತೆ. ಇದನ್ನೆಲ್ಲ ಪತ್ತೆ ತೆಕ್ಕೊಳ್ಳೋದು ಹೇಗೆ ಅನ್ನೋ ವಿದ್ಯೆಯನ್ನು ನನ್ನ ಜೊತೆ 3 ದಿನ ಇದ್ದು ಕಲಿಬೋದು. ಬೆಳಗ್ಗೆ 9ರಿಂದ ರಾತ್ರಿ 9 ಗಂಟೆ ತನಕ ಕ್ಲಾಸ್ ಮಾಡ್ತೀನಿ. ಬೆಂಗಳೂರಿನ ಒಂದು ಒಳ್ಳೆ ಸುಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ನಾನು ಕ್ಲಾಸ್ ಮಾಡ್ತಾಯಿದ್ದೀನಿ. ಕಲಿಬೇಕು, ಈ ವಿದ್ಯೆ ಕಲಿತು ನನಗೂ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದು ಮಾಡಬೇಕು ಅನ್ನೋ ಆಸಕ್ತಿ ಇತ್ತು ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಫೋನ್ ಮಾಡಿ ಇಮಿಡಿಯೇಟಾಗಿ ಎನ್ರೋಲ್ ಮಾಡ್ಕೊಳ್ಳಿ, ಕ್ಲಾಸ್ಗೆ ಅಟೆಂಡ್ ಆಗಿ. ಈ ವಿದ್ಯೆ ನಾನು ಕಲಿಸ್ಕೊಡ್ತೀವಿ. ಬೇಸಿಕ್ ಕ್ಲಾಸ್ ಇದು, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವಲ್ ಅಂತ, ಭೂತ ಪ್ರೇತ ಬಾಧೆ ರಿಮೂವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನಾನು. ತೆಗಿಯೋದು ಮಾತ್ರ ಮಾಡೋದು ಹೇಗೆ ಅಂತಲ್ಲ, ತೆಗಿಯೋದು ಹೇಗೆ, ಇವನ್ನೆಲ್ಲ ಎಂಥ ಮಾಂತ್ರಿಕ ಏನೇ ಮಾಡಿದ್ರು ಕೂಡ ತೆಗೆದಾಕ್ಬಿಡೋದು 2 ನಿಮಿಷದಲ್ಲಿ, ಬಂಡವಾಳ ಇಲ್ಲದೆ ಬರೀ ಮುದ್ರಾ ಮಂತ್ರ ತಂತ್ರದ. ಹಾಗಾದರೆ ಅದು ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ಕಲಿಸ್ತೀನಿ. ಆಸಕ್ತಿ ಇರೋರು ನಮ್ಮ ಇಮಿಡಿಯೇಟಾಗಿ ಆಫೀಸ್ಗೆ ಬೆಳಗ್ಗೆ 9 ಗಂಟೆ ಮೇಲೆ ಸಂಜೆ 5 ಗಂಟೆ ಒಳಗೆ ನೀವು ಕಾಲ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ ಮತ್ತು ಹೆಲ್ತ್ ಸೈನ್ಸ್ ಅಂತ 2 ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಒಂದು SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ, ಅಲ್ಲೂ ಕೂಡ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಫಸ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ ನಿಮ್ಗೆ ಅಪ್ಡೇಟ್ ಬರುತ್ತೆ. ಮತ್ತು ಲೈಕ್ ಅಂತ ಒಂದು ಬಟನ್ ಇದೆ, ಎಪಿಸೋಡ್ ನೋಡಾದ್ಮೇಲೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. ಗುರುಜಿ ಲಕ್ಷ್ಮೀ ಶ್ರೀನಿವಾಸ್ ಅಂತೇಳಿ ಫೇಸ್ಬುಕ್ಕಲ್ಲಿ ಒಂದು ಅಕೌಂಟ್ ಇದೆ, ಅಲ್ಲೂ ಕೂಡ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.